ಯೋಗ ಕ್ಷೇತ್ರದಿಂದ ಡಾಕ್ಟರ್ ಎಸ್ ಚಂದ್ರಶೇಖರ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ ಇನ್ನು ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದ್ದಕ್ಕೆ ಚಂದ್ರಶೇಖರ್ ಹರ್ಷ ವ್ಯಕ್ತಪಡಿಸಿದ್ದು ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿರೋದು ಯೋಗ ಕ್ಷೇತ್ರಕ್ಕೆ ಸಂದ ಜಯವಾಗಿದೆ ತಳಮಟ್ಟದಲ್ಲಿ ಕೆಲಸ ಮಾಡುತ್ತಿರುವವರನ್ನ ರಾಜ್ಯ ಸರ್ಕಾರ ಗುರುತಿಸಿದೆ ಮುಂದಿನ ದಿನಗಳಲ್ಲೂ ಎಲೆಮರೆಯಾಗಿ ಸೇವೆಯನ್ನ ಸಲ್ಲಿಸುತ್ತಿರುವವರನ್ನ ಗುರುತಿಸಬೇಕು ಎಂದು ನ್ಯೂಸ್ 1 ಗೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಎಸ್ ಚಂದ್ರಶೇಖರ್ ತಿಳಿಸಿದ್ದಾರೆ डॉक्टर ए एस चंद्रशेखर ಅವರೊಟ್ಟಿಗೆ ನಮ್ಮ ಪ್ರತಿನಿಧಿ ಯಶಸ್ ಮಾವತೂರ್ ನಡೆಸಿರೋ ಮಾತುಕತೆ ಇಲ್ಲಿದೆ ಕರ್ನಾಟಕ ರಾಜ್ಯದ ಅತ್ಯುನ್ನತ ರಾಜ್ಯೋತ್ಸವ ಪ್ರಶಸ್ತಿ ಬಾರಿ ಮೈಸೂರಿನ ಹೆಸರಾಂತ ಡಾಕ್ಟರ್ ಆದಂತಹ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ ಲಭಿಸಿದೆ ಆಯುರ್ವೇದದ ಮೂಲಕ ಏನು ಈಗಿರುವಂತಹ ಸಾಕಷ್ಟು ರೋಗಗಳಿಗೆ ಸಾಕಷ್ಟು ಚಿಕಿತ್ಸೆಯನ್ನು ಕೊಡ್ತಾ ಬರ್ತಾ ಇದ್ದಾರೆ ಆರೋಗ್ಯದ ಜೊತೆಗೆ ಆರೋಗ್ಯದ ಸೇವೆಯ ಜೊತೆಗೆ ಸಾಕಷ್ಟು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಏನು ಭಾಗಿಯಾಗ್ತಾ ಇರತಕ್ಕಂತದ್ದು ಈ ಒಂದು ಸೇವೆಯನ್ನು ಪರಿಗಣಿಸಿ ಈಗ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸರ್ಕಾರ ನೀಡಿದೆ ಈ ವಿಚಾರವಾಗಿ ಮಾತಾಡೋದಕ್ಕೆ ಇನ್ನು ಸ್ವತಃ ಡಾಕ್ಟರ್ ಚಂದ್ರಶೇಖರ್ ಅವರಿದ್ದಾರೆ ಬನ್ನಿಟ್ಟು ಮಾತಾಡೋಣ ಸರ್ ನಮಸ್ತೆ ಸರ್ ನಮಸ್ತೆ ಸರ್ ಏನು ಅನಿಸುತ್ತೆ ಸರ್ ರಾಜ್ಯೋತ್ಸವ ಅವಾರ್ಡ್ ಬಂದಿದೆ ನಿಮಗೆ ತುಂಬ ಆಶ್ಚರ್ಯ ಅಂದ್ರೆ ನನಗೆ ಬಂದಿದೆ ಅಂತ ನನಗೆ ಅನಿಸೇ ಇರಲಿಲ್ಲ ಯಾಕೆಂದ್ರೆ ಚಂದ್ರಶೇಖರ್ ಅಂತ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಅಂತ ಹಾಸನದ ದೂರದರ್ಶನದ ಅವರು ಫೋನ್ ಮಾಡಿದಾಗ ನನಗೆ ಅನಿಸ್ತು ಇದೇನಪ್ಪ ನನ್ನ ಹೆಸರಲ್ಲ ಅದು ಬೇರೆ ಯಾರೋ ಚಂದ್ರಶೇಖರ್ ಇರಬೇಕು ನೀವೇನೋ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಸ್ವಲ್ಪ ಅದರದ್ದು ಇದನ್ನು ನೋಡಿ ಸರಿಯಾಗಿ ಅಂತ ಹೇಳಿದೆ ಇಲ್ಲ ಇಲ್ಲ ಡಾಕ್ಟರ್ ಚಂದ್ರಶೇಖರ್ ವಿದ್ಯಾರಣ್ಯಪುರಂ ಅಂದ್ರೆ ನೀವು ಒಬ್ಬರೇ ಇರೋದು ಅಂತ ಹೇಳಿ ಅವರು ಕನ್ಫರ್ಮ್ ಮಾಡಿದರು ಆಕ್ಚುಲಿ ಇಲ್ಲಿವರೆಗೆ ನನಗೆ ಗವರ್ನಮೆಂಟಿನ ಕಡೆಯಿಂದ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾ ಇದೀವಿ ಅಂತ ಕೂಡ ಅವರು ಇನ್ನೂ ನನಗೆ ಕನ್ಫರ್ಮೇ ಮಾಡಿಲ್ಲ ಆದರೂ ನನಗೆ ಅನುಮಾನ ಬಂದಿತ್ತು ಆದರೆ ಅದಾದ ಮೇಲೆ ಕಂಟಿನ್ಯೂಸ್ ಆಗಿ ಮೇಲಿಂದ ಮೇಲೆ ಬೇರೆ ಬೇರೆ ನಮ್ಮ ಯಾರ್ಯಾರು ನಮ್ಮ ಯೋಗ ಸ್ಟೂಡೆಂಟ್ಸ್ಗಳು ಅವರು ಇವರೆಲ್ಲರೂ ಹೇಳಿದಾಗ ಓ ನನಗೆ ಇರಬೇಕು ಅಂತ ಆವಾಗ ಅನ್ನಿಸ್ತು ಇದೊಂದು ಯೋಗಕ್ಕೆ ಸಂದ ಜಯ ಅಂತ ನನಗಾದ್ರೆ ಅನ್ನಿಸ್ತಾ ಇದೆ ಸರ್ ಈಗ ನೀವು ಈ ಒಂದು ಆರೋಗ್ಯದ ಸೇವೆಯ ಜೊತೆಗೆ ಯೋಗ ಇರಬಹುದು ಮತ್ತೆ ಆರೋಗ್ಯ ಭಾರತದಲ್ಲಿ ಸಾಕಷ್ಟು ಸೇವೆಯನ್ನು ಮಾಡ್ತಿದೆ ಆ ಸೇವೆ ಕೂಡ ಪರಿಗಣನೆಗೆ ಬಂದಿದೆ ಇವೆಲ್ಲದ ಒಂದು ಸೇವೆಗೆ ಇದೊಂದು ಪ್ರತಿಫಲ ಸಿಕ್ಕಿದೆ ಅಂತ ಹೇಳಿ ಸರ್ ಪ್ರತಿಫಲ ಅಂದ್ರೆ ನಾನೇನದ ಹಾಗನ್ಕೊಳ್ಳಲ್ಲ ಯಾಕೆಂದ್ರೆ ನಾವು ಮಾಡಬೇಕಾದ ಸೇವೆ ತುಂಬಾ ಅಗಾಧವಾದಿದೆ ಅದರಲ್ಲಿನೋ ಒಂದು ಸಣ್ಣ ಸಾಸಿವೆಷ್ಟು ಮಾಡಿದೀವಿ ಇದನ್ನು ಎಲ್ಲರೂ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥವಾಗಿ ನಂತರ ನೋಡಿಕೊಂಡು ಬೇರೆ ಬೇರೆಯವರು ಕೂಡ ಇಂಥ ಸೇವೆಗಳನ್ನು ನೂರಾರು ಸೇವೆಗಳನ್ನು ಮಾಡಿದಾಗ ಈ ಒಂದು ದೇಶಕ್ಕೆ ರಾಜ್ಯಕ್ಕೆ ಒಂದು ಒಳ್ಳೆ ಸುಭಿಕ್ಷವಾದಂಥ ಇದು ಸಿಗುತ್ತೆ ಅನ್ನೋಂಥದ್ದು ನನ್ನ ಕಲ್ಪನೆ ಸರಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಒಂದು ಲಾಬಿಗಳು ಮಾಡ್ತಾರೆ ಪ್ರಶಸ್ತಿ ಬೇಕು ಅಂದರೆ ಆದರೆ ಈ ಇವತ್ತಿನ ಸಂದರ್ಭದಲ್ಲಿ ಸಾಕಷ್ಟು ಒಂದು ಗ್ರಾಸ್ ಲೆವೆಲಲ್ಲಿ ಕೆಲಸ ಮಾಡುವಂಥವ್ರಿಗೆ ಸರ್ಕಾರ ಗುರುತಿಸಿದೆ ಅದಕ್ಕೇನು ಹೇಳ್ತೀರಿ ಸರ್ ಈಗ ನನಗೆ ಕೊಟ್ಟಿರೋದು ನೋಡಿದ್ರೆ ಹಾಗೆ ಅನಿಸುತ್ತೆ ಯಾಕೆಂದರೆ ಹಳ್ಳಿ ಹಳ್ಳಿಗಳಲ್ಲೂ ಸಮಾಜ ಸೇವೆ ಮಾಡುವಂಥ ಊರೂರಿಂದ ಅಕ್ಕ ತಮ್ಮ ಅಣ್ಣ ತಂಗಿ ತಂದೆ ತಾಯಿ ಎಲ್ಲರನ್ನು ಬಿಟ್ಟು ಯಾವುದೋ ಬೇರೆ ಹಳ್ಳಿಗೆ ಬಂದು ಅವರು ಸೇವೆ ಮಾಡ್ತಿರುವಂಥ ಸಾವಿರಾರು ಜನ ಇರುವಾಗ ಇಂಥ ಒಂದು ದೊಡ್ಡ ಸಿಟಿಯಲ್ಲಿ ನನ್ನಂಥವನನ್ನು ಗುರುತಿಸಿ ಕೊಟ್ಟಿರೋವಂಥದ್ದು ನನಗೇನೋ ಖುಷಿ ಕೊಟ್ಟಿದೆ ಹಾಗೆಯೇ ನನಗೆ ಅನಿಸುತ್ತೆ ಈ ಥರ ತುಂಬ ಸೇವೆ ಮಾಡ್ತಕ್ಕಂಥವ್ರನ್ನು ಕೂಡ ಅವರು ಗುರುತಿಸುವಂಥದ್ದು ಒಳ್ಳೆಯದು ಅಂತ ಅನಿಸುತ್ತೆ ಇದಿಷ್ಟು ಏನು ಚಂದ್ರಶೇಖರ್ ಅವರ ಮಾತಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಈ ಒಂದು ಏನು ಪ್ರಶಸ್ತಿ ಇದೆ ಇದು ಯೋಗಕ್ಕೆ ಸಂದ ಜಯ ಅಂತಕ್ಕಂಥದ್ದು ಅವ್ರ ಭಾವನೆ ಕ್ಯಾಮ್ರಾಮನ್ ಮಧುರ್ ಮೋಹನ್ ಜೊತೆ ಯಶಸ್ ಮಾವತ್ತೂರ್ ನ್ಯೂಸ್ ಕನ್ನಡ ಮೈಸೂರು